ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಹೇಗಿದ್ದೀರಾ ನೀವೆಲ್ಲರೂ? ನಾನು ತುಂಬ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ಟೈಟಲ್ ನೋಡಿದರೆ ನಿಮಗೆ ಆಲ್ರೆಡಿ ಗೊತ್ತಿರುತ್ತಲ್ವಾ. ಸೊ ಟಾಪಿಕ್ ಬಂದುಬಿಟ್ಟು ಗೊರಕೆಯನ್ನು ಹೇಗೆ ನಿವಾರಿಸ್ಬೋದು. ಸೊ ಇದಕ್ಕೆ ನಾರ್ಮಲ್ ಆಗಿ ನಮಗೆ ಮೆಡಿಕಲ್ ಶಾಪಲ್ಲಿ ತುಂಬ ಮೆಡಿಸಿನ್ ಸಿಗ್ತವೆ. ಬಟ್ ಅದೆಲ್ಲ ಹೇಳ್ದಿರ ನಾವು ನ್ಯಾಚುರಲ್ ಆಗಿ ಮನೆಯಲ್ಲಿ ಇದನ್ನು ಹೇಗೆ ಕ್ಯೂರ್ ಮಾಡ್ಕೊಳ್ಳೋದು ಅನ್ನೋದು ಟಾಪ್ 5 ಟಿಪ್ಸ್, ಹಾಗೆ ಅದನ್ನ ಏನು ಮಾಡೋದ್ರಿಂದ ನಿಮಗೆ ಕಮ್ಮಿ ಆಗುತ್ತೆ ಅನ್ನೋದು ಈ ವಿಡಿಯೋದಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಈ ವಿಡಿಯೋ ಎಲ್ಲರಿಗೂ ಯೂಸ್ಫುಲ್ ಆಗಿರುತ್ತೆ. ಸೊ ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಇದನ್ನು ಶೇರ್ ಮಾಡಿ. ವಿಡಿಯೋನ ಕೊನೆವರೆಗೂ ನೋಡಲಿಕ್ಕಾದರೆ ಟ್ರೈ ಮಾಡಿ. ನೀವು ನನ್ನ ಚಾನಲ್ ಫಸ್ಟಿಗೆ ನೋಡ್ತಾ ಇರೋದಾದರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡೋದ್ರಿಂದ ನಾನು ಯಾವಾಗ ಯಾವುದೇ ವಿಡಿಯೋ ಅಪ್ಲೋಡ್ ಮಾಡಿದ್ರು ನಿಮಗೆ ಫಸ್ಟ್ ನೋಟಿಫಿಕೇಶನ್ ಬರುತ್ತೆ. ಲೇಟ್ ಮಾಡಿದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಒಂದು ಸರ್ವೆ ಪ್ರಕಾರ 90% ಪೀಪಲ್ ಯಾರು ಬೆನ್ನಲ್ಲಿ ಮಲಗ್ತಾರೋ ಅವರಿಗೆ ಗೊರಕೆ ಬರುತ್ತೆ ಅಂತ ಹೇಳೋದು ಸರ್ವೆನಲ್ಲಿ ತಿಳಿದು ಬಂದಿದೆ. ಸೊ ಇದಕ್ಕೋಸ್ಕರ ಒಂದು ಟಿಪ್ ಏನಂತಂದರೆ, ಸೊ ಸೈಡಿಗೆ ಮಲಗಬೇಕು. ನಮಗೆ ನಿದ್ದೆ ಮಾಡಬೇಕಾದ್ರೆ ಗೊತ್ತಾಗಲ್ಲ, ಬಟ್ ಸ್ವಲ್ಪ ದಿನ ರೂಢಿ ಮಾಡ್ಕೊಂಡ್ರಿ ಅಂತಂದರೆ ಸೊ ಇದು ನಮಗೆ ಈಸಿಯಾಗಿ ನಮಗೆ ಗೊರಕೆ ಅನ್ನೋದು ನಿವಾರಣೆ ಅನ್ನೋದು ಆಗುತ್ತೆ. ನಿಧಾನಕ್ಕೆ ಅಂದ್ರೆ ಒಂದು 10 days ಗಂಟೆ ಈ ಥರ ರೂಢಿ ಮಾಡಿಕೊಂಡ್ರೆ ಆಟೋಮೆಟಿಕ್ ನಮಗೆ ಕಮ್ಮಿ ಆಗ್ತಾ ಬರುತ್ತೆ. ಸೊ ನೀವು ಫಸ್ಟ್ನೇ ಟಿಪ್ ಏನಪ್ಪ ಅಂದರೆ ಸೈಡಿಗೆ ಮಲ್ಕೊಳ್ಳೋಕ್ಕೆ ಟ್ರೈ ಮಾಡಿ. ಓಕೆನಾ? ಅಂತಂದರೆ ನೀವು ಮಲ್ಕೊಳ್ಳೋಕ್ಕಿಂತ ಮುಂಚೆ ಸ್ವಲ್ಪ ಹನಿನ ತಿಂದು ಮಲ್ಕೊಳ್ಳಿ. ಅಂತಂದರೆ ಒಂದು 2 drops ಅಥವಾ 3 dropsನ ಮಲ್ಕೊಳ್ಳೋಕ್ಕಿಂತ ಮುಂಚೆ. ಬಟ್ ಅದು ನೀವು ಹನಿ ತಿಂದಮೇಲೆ ನೀರಾಗಲಿ ಊಟ ಆಗಲಿ ಆ ಥರ ಮಾಡೋಕ್ಕೆ ಹೋಗ್ಬೇಡಿ. ಜಸ್ಟ್ ಮಲ್ಕೊಳ್ಳೋಕ್ಕಿಂತ ಮುಂಚೆ ಹನಿನ ತಿಂದ್ಬಿಟ್ಟು ಮಲ್ಕೊಳ್ಳಿ. ಈ ಥರ ಒಂದು 10 to 15 days ಮಾಡೋದ್ರಿಂದ ನಿಮ್ಮ ಗೊರಕೆ ಅನ್ನೋದು ಕಮ್ಮಿ ಆಗ್ತಾನೆ ಬರುತ್ತೆ. ಸೊ ಇದು ಕೂಡ ನಿಮಗೆ ಒಂದು ನ್ಯಾಚುರಲ್ ರೆಮಿಡಿ ಆಗಿರುತ್ತೆ. ಅಂತಂದರೆ ಮಲ್ಗಕ್ಕಿಂತ ಮುಂಚೆ ಫಸ್ಟ್ ನಾವು ಮೂಗನ್ನೆಲ್ಲ ಶುಭ್ರ ಮಾಡ್ಕೋಬೇಕು, ನೀಟಾಗಿ ತೊಳೆದಿಟ್ಕೋಬೇಕು. ಸೊ ಮಲ್ಕೊಳ್ಳೋಕ್ಕಿಂತ ಮುಂಚೆ ನಮಗೆ ತುಪ್ಪ ಸಿಗುತ್ತಲ್ಲ, ಸೊ ತುಪ್ಪನ ಸ್ವಲ್ಪ ಬೆಚ್ಚಗೆ ಮಾಡ್ಕೋಬೇಕು ಫ್ರೆಂಡ್ಸ್. ತುಂಬ ಬಿಸಿ ಅಲ್ಲ, ಬೆಚ್ಚಗೆ ಮಾಡ್ಕೊಳ್ಳಿ. ಬೆಚ್ಚಗೆ ಮಾಡಿಕೊಂಡು ಈ ಮೂಗಿಗೆ ಅಥವಾ 2 ಮೂಗಿಗೂ 2 drops ಯೂಸ್ ಮಾಡಿ. ನೋಸ್ ಡ್ರಾಪ್ಸ್ ಯೂಸ್ ಮಾಡ್ತಾರಲ್ಲ, ಸೊ ಆ ಥರ ಬೆಚ್ಚನೆಯ ತುಪ್ಪವನ್ನು 2 drops 2 ಮೂಗಿಗೆ ಬಿಟ್ಕೊಳ್ಳೋದ್ರಿಂದ ಒಂದು 10 days ಈ ಥರ ಟ್ರೈ ಮಾಡಿ. ಸೊ ಇದು ನಮಗೆ ಇನ್ನೊಂದು ಥರ ಹೆಲ್ಪ್ ಆಗುತ್ತೆ. ಏನಪ್ಪ ಅಂದರೆ ನನ್ನ ಮೂಗಲ್ಲಿರೋ ಡರ್ಟ್ ಎಲ್ಲ ಕ್ಲೀನ್ ಆಗೋಕ್ಕೂ ಕೂಡ, ನೆಕ್ಸ್ಟ್ ಡೇ ಮಾರ್ನಿಂಗ್ ಕ್ಲೀನ್ ಆಗೋಕ್ಕೂ ಕೂಡ ತುಂಬ ಹೆಲ್ಪ್ ಮಾಡುತ್ತೆ. ಹಾಗೆ ಗೊರಕೆ ನಿವಾರಣೆಯನ್ನು ಕೂಡ ಕಮ್ಮಿ ಮಾಡುತ್ತೆ. ಸೊ ಇದು ನಮ್ಮ ಫ್ರೆಂಡ್ ಒಬ್ಬರು ಟ್ರೈ ಮಾಡಿದ್ರು, ಅವರಿಗೆ ವರ್ಕ್ ಆಗಿದೆ. ಸೊ ಅದಕ್ಕೋಸ್ಕರ ನಿಮ್ಮ ಜೊತೆ ಇದನ್ನು ಕೂಡ ಶೇರ್ ಮಾಡ್ಕೊಳ್ತಾ ಇದ್ದೀನಿ. 2 ಡ್ರಾಪ್ನ ವಾಮ್ ಗೀನ 2 drops ಹಾಕ್ಕೊಳ್ಳಿ. ಸೊ ಇದು ಕೂಡ ಒಂದು 10 days ಟ್ರೈ ಮಾಡಿ. ಓಕೆ, ಟಿಪ್ ಏನಪ್ಪ ಅಂತಂದರೆ ಕ್ವಿಕ್ ಜಾಗ್. ಅಂದರೆ ತುಂಬ ಲಾಂಗ್ ಅಂತಲ್ಲ, ಒಂದು 5 minutes ಜಾಗ್ನಾದರೂ ನೀವು ಮೌತ್ನ ತೆಗೆದಿರ, ಬಾಯಿ ಮುಚ್ಕೊಂಡು ಮೂಗಲ್ಲಿ ಹೆಂಗಾದರೂ ಉಸಿರು ಆಡ್ತೀವಲ್ಲ, ಸೊ ಬಾಯಿನ ಓಪನ್ ಮಾಡ್ದಿರ ಬಾಯಿನ ಕ್ಲೋಸ್ ಮಾಡಿಕೊಂಡು ಒಂದು 5 minutesವರೆಗೂ ಜಾಗಿಂಗ್ ಮಾಡಿ. ಸೊ ಆ ಜಾಗಿಂಗ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ನಮ್ಮ ಮೂಗ್ಸ್ ಎಲ್ಲ ಕ್ಲಿಯರ್ ಆಗುತ್ತೆ. ಬಾಯಿ ಓಪನ್ ಮಾಡಿದಿರ ಕ್ಲೋಸ್ ಮಾಡಿಕೊಂಡು ನಾವು ಜಾಗ್ ಮಾಡೋದ್ರಿಂದ ಸೊ ಕ್ಲಿಯರ್ ಆಗೋದ್ರಿಂದ ಅಲ್ಲಿ ಕೂಡ ನಮಗೆ ಗೊರಕೆ ಹೊಡೆಯುವ ಪ್ರಾಬ್ಲಮ್ ಅನ್ನೋದು ನಮಗೆ ಆಲ್ಮೋಸ್ಟ್ ಆಲ್ ಸಾಲ್ವ್ ಆಗುತ್ತೆ. ಸೊ ನಿಮಗೆ ಸಾಧ್ಯ ಆದರೆ ಇವೆಲ್ಲ ಕೂಡ ಫಾಲೋ ಮಾಡಿ, ಇಲ್ಲಾಂದರೆ ಅಟ್ಲೀಸ್ಟ್ ಒಂದು 2 ಆದರೂ ಟ್ರೈ ಮಾಡಿ. ಯಾಕೆಂದರೆ ಇದು ಜಾಸ್ತಿ ಕಷ್ಟ ಕೂಡ ಏನೂ ಅಲ್ಲ, ನ್ಯಾಚುರಲ್ ಆಗಿ ಮನೇಲಿ ಸಿಗೋ ಅಂಥದ್ದೇ, ನಮ್ಮ ಕೈಯಲ್ಲಿ ಆಗೋ ಅಂಥದ್ದೇ ಆಗಿದ್ರಿಂದ ನೀವು ಎಲ್ಲ ಕೂಡ ಟ್ರೈ ಮಾಡ್ಬೋದು. ಇನ್ನೂ ಬೇಗ ಕೂಡ ನಿಮಗೆ ರಿಸಲ್ಟ್ ಅನ್ನೋದು ಸಿಗುತ್ತೆ. ಸೊ ಈ ಥರ ಒಂದು 5 to 10 days ಈ ವಾಕ್ ಅನ್ನೋದು ನಿಮಗೆ ರೆಗ್ಯುಲರ್ ಆಗಿ ಮಾಡಿದ್ರು ಏನು ತೊಂದರೆ ಇಲ್ಲ. ಸೊ ನಿಮಗೆ ಸಾಧ್ಯ ಆದರೆ ಒಂದು 10 days ಗಂಟ ಕೂಡ ಇದೊಂದು ಟ್ರೈ ಮಾಡಿ. ಈ ಗೊರಕೆ ಅನ್ನೋದು 70% ಓವರ್ ವೆಯ್ಟ್ ಇರ್ತಾರಲ್ಲ ಅವರಲ್ಲಿ ಕಾಣಿಸ್ಕೊಂಡಿದೆ ಅಂತ ಹೇಳ್ಬಿಟ್ಟು ಇದು ಒಂದು ಸರ್ವೆ ಹೇಳ್ತಾ ಇದೆ. ಸೊ ಆದಷ್ಟು ಸ್ವಲ್ಪ ವೆಯ್ಟ್ ಕಮ್ಮಿ ಮಾಡಲಿಕ್ಕೆ ಟ್ರೈ ಮಾಡಿ. ಬಟ್ ಗೊರಕೆಗೋಸ್ಕರನೇ ವೆಯ್ಟ್ ಕಮ್ಮಿ ಮಾಡಬೇಕಂತಲ್ಲ, ಬಟ್ ಒಂದು ಹೆಲ್ದಿ ಮನುಷ್ಯಗೆ ಎಷ್ಟು ವೆಯ್ಟ್ ಇರಬೇಕು ಅಷ್ಟಿತ್ತು ಅಂದರೆ ಏನೂ ತೊಂದರೆ ಇಲ್ಲ. ಬಟ್ ಅದಕ್ಕೆ ಮೀರಿ ಇತ್ತು ಅಂತಂದರೆ ನಮಗೆ ಬೇರೆ ಕಾಯಿಲೆಗಳು ಕೂಡ ಸ್ಟಾರ್ಟ್ ಆಗ್ತಾವಲ್ಲ. ಸೊ ಅದಕ್ಕೋಸ್ಕರ ನಮ್ಮ ವೆಯ್ಟ್ನ ನಾವು ಕಂಟ್ರೋಲಲ್ಲಿ ಇಟ್ಕೊಂಡ್ರೆ ಈ ಒಂದು ಎಕ್ಸ್ಟ್ರಾ ಪ್ರಾಬ್ಲಮ್ ಅನ್ನೋದು ನಮಗೆ ಬರೋದಿಲ್ಲ. ಸೊ ಈಗ ನಿಮಗೆ ಹೇಳಿದ್ನಲ್ಲ ಟಾಪ್ 5, ಸೊ ಎಲ್ಲನೂ ನಿಮಗೆ ಒಂದು ಸತಿ ನಾನು ರಿವೈಂಡ್ ಮಾಡ್ತೀನಿ. ಫಸ್ಟ್ನೇದು ಬಂದುಬಿಟ್ಟು ನಾವು ಸೈಡಲ್ಲಿ ಮಲಗೋದು. 2ನೇದು ಬಂದುಬಿಟ್ಟು ಮಲಗೋಕ್ಕಿಂತ ಮುಂಚೆ 2 ರಿಂದ 3 drop ಹನಿನ ಸೇವಿಸೋದು. 3ನೇ ಟಿಪ್ ಏನಪ್ಪ ಅಂತಂದರೆ ಬೆಚ್ಚನೆ ತುಪ್ಪನ 2 ಮೂಗಿಗೂ ಕೂಡ 2 drop ಹಾಕೋಬೇಕು ಕ್ಲೀನ್ ಮಾಡಿದ್ಮೇಲೆ. ಸೊ 4ನೇ ಟಿಪ್ ಏನಪ್ಪ ಅಂತಂದರೆ ಕ್ವಿಕ್ ಜಾಗು. ಬಾಯಿ ಕ್ಲೋಸ್ ಮಾಡಿಕೊಂಡು ಒಂದು 5 ನಿಮಿಷ ಗಂಟ ಕ್ವಿಕ್ ಜಾಗ್ ಮಾಡ್ಕೊಳ್ಳೋದು. 5ನೇ ಏನಪ್ಪ ಅಂದರೆ ವೆಯ್ಟ್ನ ಕಂಟ್ರೋಲಲ್ಲಿ ಇಟ್ಕೊಳ್ಳೋದು, ಓವರ್ ವೆಯ್ಟ್ನ ಕಂಟ್ರೋಲಲ್ಲಿ ಇಟ್ಕೊಳ್ಳೋದು. ಸೊ ಈ 5 ಟಿಪ್ಪು ಕೂಡ ಎಲ್ಲರಿಗೂ ವರ್ಕೌಟ್ ಆಗಿದೆ. ನಮ್ಮ ಫ್ರೆಂಡ್ಸ್ ಎಲ್ಲ ಯೂಸ್ ಮಾಡಿದ್ದಾರೆ. ಸೊ ಅವ್ರಿಗೆ ವರ್ಕೌಟ್ ಆಗಿದೆ ಅಂತಂದಮೇಲೆ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರೋದು ಫ್ರೆಂಡ್ಸ್.
ಈ ಹೇಳಿರೋ ಪ್ರತಿಯೊಂದು ಇನ್ಫಾರ್ಮೇಷನ್ ಕೂಡ ಎಲ್ಲರಿಗೂ ಯೂಸ್ಫುಲ್ ಆಗಿದೆ ಅಂತ ನಾನು ಅಂದ್ಕೊಳ್ತೀನಿ. ಸೊ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದ್ರೆ ಖಂಡಿತ ಲೈಕ್ ಮಾಡಿ. ನಿಮ್ಗಳಿಗೆ ಗೊತ್ತಿರುವಂಥದ್ದು ಯಾವುದಾದ್ರೂ ಟಿಪ್ಸ್ ಇತ್ತು ಅಂದರೆ ಕೆಳಗಡೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ. ಸೊ ಬೇರೆಯವರು ಕೂಡ ತಿಳ್ಕೊಳ್ತಾರೆ, ಕಾಮೆಂಟ್ ಓದೋರು ಕೂಡ. ಅಥವಾ ನಿಮ್ದು ಯಾವ್ದಾದ್ರು ಸಜೆಷನ್ ಇತ್ತು ಅಂದರೂ ಕೂಡ ಕೆಳಗಡೆ ಕಾಮೆಂಟ್ ಸೆಕ್ಷನಲ್ಲಿ ತಪ್ಪದೇ ಮೆನ್ಷನ್ ಮಾಡಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆಗಿದ್ರೆ ಮರಿಬೇಡಿ ಲೈಕ್ ಮಾಡೋದನ್ನು. ನೀವು ನನ್ನ ಚಾನಲ್ನ ಫಸ್ಟಿಗೆ ನೋಡ್ತಾ ಇರೋದಾದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮಾತ್ರ ಮರಿಬೇಡಿ, ಓಕೆನಾ? ಮತ್ತೆ ಇನ್ನೊಂದು ಯೂಸ್ಫುಲ್ ವಿಡಿಯೋದಲ್ಲಿ ನೆಕ್ಸ್ಟ್ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್, ಟೇಕ್ ಕೇರ್, ಬಾಯ್ ಬಾಯ್.